ಅದೇ ದುರ್ದೈವ ಸಿಎಂ ಅವರು ಅವರು ಇಡೀ ಎಲ್ಲ ಜನಾಂಗದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಬೇಕು. ಬರೇ ತುಷ್ಟೀಕರಣ ಸಾಬರ ಮೀಟಿಂಗ್ ಹೋಗಿ ನೀನು ಎಲ್ಲೋ ಒಂದು ಹುಬ್ಬಳ್ಳಿ ಯಾವುದೋ ಒಂದು ಸಭೆಗೆ ಹೋಗಿದ್ರಲ್ಲ, ಅಲ್ಲೊಂದು ಇಬ್ಬರು ಇಂಥವ್ರು ಅದಾರ, ಆ ಒಂದು ಮೌಲ್ಯಗಳನ್ನು ನೋಡಿದೆ ನಾನು. ಅವರಿಗೆಲ್ಲ ಪಾಕಿಸ್ತಾನದಿಂದ ಹಣ ಬರ್ತದೆ, ISIS ಸಂಪರ್ಕ ಇದ್ದವ್ರು ಇದ್ದರು ವೇದಿಕೆ ಮೇಲೆ ನಿನ್ನೆ ಮಾತಾಡ್ತಾವ್ರೆ. ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಒಬ್ಬ ISIS ಸಂಪರ್ಕದಲ್ಲಿರುವಂಥ ಮೌಲ್ಯ ಇದ್ದ. ಇಂಥವ್ರ ಒಂದು ಸಭೆಯಲ್ಲಿ ಒಬ್ಬ CM ಸಿದ್ದರಾಮಯ್ಯ ಅವರು ಹೋಗಿ ತಗಸ್ರಿ, ಇಂಟೆಲಿಜೆನ್ಸ್ ಐತಲ್ಲ ನಿಮ್ಮದು, ಪೊಲೀಸ್ ಇಲಾಖೆ ಇದಲ್ಲ ಬಿಜಾಪುರ, ಹೌದು ಹೇಳ್ತಾ ಇದ್ದೀನಲ್ರಿ, ಗಂಭೀರವಾಗಿನೇ ಮಾತಾಡ್ತೀನ, ಏನು ಹೊಡೆಗಾಡಿಕೆ ಮಾತಾಡ್ತೀನಿ. ಅಂಥ ಒಬ್ಬ ಇದ್ದಾನ ಅದರೊಳಗೆ ISIS ಸಂಪರ್ಕ. ದೇವರು ಅವ್ರಿಗೆ ಸದ್ಬುದ್ಧಿ ಕೊಡಬೇಕು. ಈ ಧಾರ್ಮಿಕ ವಿಷಯದಲ್ಲಿ ಯಾರೇ ಮಾಡಲಿ ಇಂಥ ಮಾತುಗಳು ಮಾತಾಡಬಾರ್ದು. ರಾಜಕೀಯವಾಗಿ ಅವ್ರು ಏನಾರ ಮಾತಾಡಲಿ, ನಾನು ಈ ಮಾತನ್ನೂ ಹೇಳಿದೆ. ಅವ್ರ ಪಕ್ಷಕ್ಕದೂ ಅವ್ರ ಗಂಭೀರತೆ ಇಲ್ಲ, ಅವ್ರಿಗೆ ಏನೇನೋ ಹೇಳ್ತಾರೆ, ಹುಚ್ಚುರುಗತಿ ಮಾತಾಡ್ತಾರೆ. ನಾನು ಮತ್ತೊಂದು ಸರ್ತಿ ಹೇಳ್ತೇನೆ, ಇಂಥ ಮಾತುಗಳು ಅವರು ಮಾತಾಡಬಾರ್ದು ಅಂತ ಕೆಲಸ ಅವ್ರಿಗೆ ವಿನಂತಿ ಮಾಡಿಕೊಳ್ತೇನೆ. ಅವ್ರು ರಾಜಕೀಯವಾಗಿ ಏನಾರ ಮಾಡಿಕೊಳ್ಳಿ, ಇದಕ್ಕೆ ನಾವು ಒಪ್ಪುವುದಿಲ್ಲ. ಸತ್ಯಕ್ಕೆ ದೂರ ಆದದ್ದು ಮಾತುಗಳು. ಮತ್ತು ಸಾವಿರಾರು ಮಂದಿ ಅನೇಕ ಧರ್ಮದ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಕೂಡಿ ಮಾಡೀವಿ. ಇಂಥ ಯಾರ ಮಾಡಲಿ ಧರ್ಮದ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಧರ್ಮದ ಸಮ್ಮೇಳನಗಳು ಆಗ್ತದೆ, ನಾವು ಹೋಗ್ತೀವಿ, ನಮಗೇನು ಕರೀತಾರೆ, ಎಲ್ಲರಿಗೆ ಕರೀತಾರೆ. ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಹೊರತಾಗಿ ಇಂಥ ಮಾತುಗಳು ಮಾತಾಡಬಾರ್ದಂಗ ಕೆಲಸ ನಾನು ಈ ಮಾತಿಗೆ ಖಂಡಿಸುತ್ತೇನೆ. ಬಗ್ಗೆ ನೋಡಿ ನೋಡಿ, ಇವೆಲ್ಲ ದಾ ಇಶ್ಯೂಸ್ಗೆಲ್ಲ ಇದು ದೊಡ್ಡದು ಮಾಡುವಂಥದ್ದು ಅವಶ್ಯ ನನಗೆ ಅರ್ಥ ಆಗೋದಿಲ್ಲ. ಅಲ್ಲ ನನಗೆ ಅರ್ಥ ಆಗೋದು ಅವು ಏನು ಹೇಳೋದು, ನಾನು ನೋಡಿದ್ದೀನಿ ಸ್ಟೇಟ್ಮೆಂಟ್ ನಿನ್ನ ಬಂದ ಪತ್ರಿಕೆಯಲ್ಲಿ ಮುಸ್ಲಿಮ್ ಹಿತ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ರೆ, ಯಾರು ಅಲ್ಲಿ ಯಾವ ಬೇರೆ ಬೇರೆ ಸಮಾಜಕ್ಕೆ ಹೋದಾಗ ಅವ್ರ ಹಿತರಕ್ಷಣೆ ಮಾಡ್ತೀವಿ ಅಂತ ಹೇಳೋದು ಸಹಜವಲ್ಲಲ್ಲ. ಅಲ್ಲಿ ಹೋದಾಗ ಇಲ್ಲ ನಿಮ್ಮ ಹಿತರಕ್ಷಣೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ನಾವು ಯಾವುದೋ ಒಂದು ಲಿಂಗಾಯತ ಸಮಾವೇಶ ಹೋಗಿರ್ತದೆ, ಗಡಗಿನ ಸಮಾವೇಶ ನಡೆದವು, ಯಾವುದೋ SC ST ಸಮಾವೇಶ ಇರ್ತದೆ, ವಾಲ್ಮೀಕಿ ಸಮಾಜಕ್ಕೆ ಹೋಗಿರ್ತಾರೆ, ನಿಮ್ಮ ಹಿತರಕ್ಷಣೆ ಕಾಯ್ತೀನಿ ಅಂತ ಆ ರೀತಿ ಸಹಜ ಅಲ್ಲಿ ಹೇಳಿದ್ದಾರೆ. ಅದನ್ನು ದೊಡ್ಡದು ಇಶ್ಯೂ ಮಾಡುವಂಥದ್ದು ಅವಶ್ಯಕತೆನೇ ಇಲ್ಲ. ಬಿಡಪ್ಪ ಅವ್ರು ಬಿಟ್ಟುಬಿಡಪ್ಪ ಬಿಡ ಈ ಮಾತು ನಂದು. ಅದಕ್ಕೆ ಅವರೇ ಸಿದ್ದರಾಮಯ್ಯ ಅವರೇ ಅದಕ್ಕೆ ಉತ್ತರ ಕೊಟ್ಟಾರೆ, ಬಿಗಾಸ್ಟ್ ಕೆಪೇಬಲ್ ಅದಾರ. ಅದಾಗಬೇಕಂತಿದೆ, ಅದನ್ನು ಪ್ರತಿಪಕ್ಷದವರು ಅವ್ರ ಮೇಲೆ ಜವಾಬ್ದಾರಿ ಭಾಳ ಇದೆ. ಯಾವ ಇಶ್ಯೂ ತೊಗೊಂತಾರೆ ಅದ್ಮೇಲೆ, ಈಗ ನಿಮ್ಮ ಬರಗಾಲ ತೊಗೊಂಡ್ರು ಹಾಗೆ ಉತ್ತರ ಕರ್ನಾಟಕ ಇಶ್ಯೂ ಬಗ್ಗೆ ಪ್ರತಿಪಕ್ಷ ತೊಗೊಂಡ್ರೆ ಡೆಫಿನೆಟ್ಲಿ ಚರ್ಚೆ ಆಗ್ತದೆ. ಅಂದರೆ ಎಲ್ಲ ಎಲ್ಲ ಉತ್ತರ ಕರ್ನಾಟಕ ಇಶ್ಯೂ ಬಂದರೆ ಅದ್ರಾಗೆ ಮಾದಾಯಿ ಕಳಸ ಬಂಡ್ರಿ, ಅಪರ ಕೃಷ್ಣ ಇವೆಲ್ಲ ಬರ್ತವೆ. ಅದು ಅವರವ್ರು ಹೇಳೋಕ್ಕದ್ರೆ ನಾ ಇಂದ ಅದ್ರಾಗ ಏನು ಹೇಳೋದೈತಿ, ನಾ ಹಿಂದೂ ಹೇಳಿದಿರಲ್ಲ ಸಂಕಷ್ಟ ಹೇಳಿದೆ ನೀನು, ಅದಕ್ಕೆ ಹಗಲಲ್ಲಿ ನಾನು ಹೇಳಿದ್ರಾಗ ಅರ್ಥನೇ ಇಲ್ಲ.